ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಆರ್ ಮಂಜುನಾಥ್ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ, ಈ ಸಂದರ್ಭದಲ್ಲಿ ಹೇಗೆ ಇಷ್ಟ ಪಡ್ತೀರಾ ಸರ್? ನಮ್ಮ ಶಾಸಕರು ಏನು ಕೆಲಸ ಮಾಡಿದಾರಂತ ನೀವು ಜನ ಈ ಜನಸಾಗರ ನೋಡ್ತಾ ಇದ್ದೀರಲ್ಲ, ಈ ಜನಸಾಗರ ಸಾಕ್ಷಿ. ಸಾಕಷ್ಟು ಸಜ್ಜನಕ್ಕೆ ಸರಳ ವ್ಯಕ್ತಿಯಾಗಿರತಕ್ಕಂಥ ಮಂಜಣ್ಣನವರು, ಮತ್ತೊಮ್ಮೆ ಮಂಜಣ್ಣ ಅಂತ ನಾವೆಲ್ಲ ಘೋಷಿಸಿ ಆಗಲೇ ಒಂದು 6 ತಿಂಗಳು 1 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಪ್ರತಿಫಲ 20 ಜನ ಇಲ್ಲಿ ಬಂದು ಜನ ಬಂದು ಸೇರ್ಕೊಂಡಿದ್ವಿ. ನಮ್ಮ ಮಂಜಣ್ಣಗೆ ಸಾಕಷ್ಟು ಪ್ರೋತ್ಸಾಹ ಮಾಡಿದ್ದಾರೆ. ನಾವು ಎಲ್ಲ ಏನಂತ ಕೇಳ್ಕೊತೀವಿ ಅಂದರೆ ಮಂಜಣ್ಣ ಮತ್ತೆ ಗೆದ್ದು ಬರಬೇಕು, ಮತ್ತೆ ತಂದು ನಮ್ಮ ರಾಷ್ಟ್ರದ ಕ್ಷೇತ್ರವನ್ನು ಚಿನ್ನದ ಕ್ಷೇತ್ರವನ್ನು ಮಾಡ್ತೀರ ಅಂತ ಮನ ತೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಜನ ಆಶೀರ್ವಾದ ಕೂಡ ನೀಡಿದರೆ ಇನ್ನೂ ಕೂಡ ಭಾಳ ಚೆನ್ನಾಗಿರುತ್ತೆ ಅಂತ ನಮ್ಮ ಇಚ್ಛೆ ಪಡ್ತಾರೆ. ಸರ್, ಈ ಇವತ್ತಿನ ಟ್ರೆಂಡು, ಇವತ್ತಿನ ಸಿಚುವೇಶನ್ ನೋಡಿದ್ರೆ ನಮ್ಮ ಮಂಜಣ್ಣ ಕನಿಷ್ಠ ಒಂದು 25,000 ಟ್ರೆಂಡಲ್ಲಿ ಗೆಲ್ಲೇ ಗೆಲ್ತಾರಣ. ನಿಮ್ಮ ಹೆಸರು? ನಮ್ಮ ಹೆಸರು ಅರುಣ್ ಅಂತಣ್ಣ. ನಾವು ಮಲ್ಸಂದ್ರ ಬಾಡು ಯುವ ಮುಖಂಡರು, ಅರುಣ್ ಕುಮಾರ್ ಅಂತ. ಸಾಕಷ್ಟು ಈಗ ಯಾವ MLA ಆದರೂ 1,000 ಜನಕ್ಕೆ ಸಿಗಲ್ಲ ಅಂದರೆ ರೋಡಲ್ಲಿ ಹೋಗ್ತಾ ಇರಬೇಕು. ಈಗ ಯಾವ MLA ನಿಂತು ಮಾತಾಡ್ತಾರೆ, ಮಂಜಣ್ಣ ಯಾರೇ ಇದ್ರು ಕಾರ್ ಹಾಕಿ ನಿಲ್ಲಿಸಿ ಅವ್ರು ಕೈ ಕೊಟ್ಟು ಸೇಮ್ ವಿಷಯ ಮಾತಾಡ್ತಾರೆ. ಆದರೆ ಜನಕ್ಕೆ ಹತ್ತಿರ ಸಿಗ್ತದೆ, ತುಂಬ ಜನಕ್ಕೆ ತುಂಬ ರೀಚ್ ಆಗ್ತಾರೆ. ಆ ಒಂದು ಸಭ್ಯತೆ ಮಂಜಣ್ಣಂಗಿದೆ, ಅದೇ ಆಶೀರ್ವಾದ ಜನ ನೀಡಿ ಮಂಜಣ್ಣಗೆ ಭಾರಿ ಹತ್ತಿರ ಗೆಲ್ಲಿಸ್ತಾರಂತ ಮಂಜಣ್ಣಗೆ ಈ ಮುಖಾಂತರ ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮಂಜಣ್ಣ.